सो हाई हेलो फ्रेंड्स, वेलकम टू दि जी के स्मार्ट सर्कल यूट्यूब चानल। नोड़ी बी सी नगेश शिक्षण सचिव इवतना नोड़े नोड़ी शिक्षक नेमक परीक्षे फलितांश इे प्रकट नवंबर तिंती टी इटी परीक्षे नएसली नोड़ी मादरी शाले आगेबू स्पोकन इंग्लिश तरगति नैतिक विज्ञान तरगति सेरदे ಇನ್ನಿತರೆ ಶೈಕ್ಷಣಿಕ ಅಭಿವೃದ್ಧಿ ಉಪಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಅನುಷ್ಠಾನಗೊಳಿಸಲಾಗುವುದು ಎಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಸೊ ಇವರ ಮೂಲಕ ಇಲ್ಲಿ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಸೊ ಆ ವಿಡಿಯೋವನ್ನು ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಾವೇನು ಮಾಡಿದ್ವಿ ಈ ವರ್ಷ, ಅದರ ಫಲಿತಾಂಶವನ್ನು ಆಗಸ್ಟ್ ಕಡೆ ವಾರದಲ್ಲಿ ನಾವು ಕೊಡುವಂತವರಿದ್ದೀವಿ. ನೇಮಕಾತಿ ಪ್ರಕ್ರಿಯೆ ಅಕ್ಟೋಬರ್ ಒಳಗಡೆ ನಾವು ಕಂಪ್ಲೀಟ್ ಮಾಡಿ ಅವನ್ನ ಶಾಲೆಗಳಿಗೆ ಶಿಕ್ಷಕನ ಕೊಡುವಂತ ಪ್ರಕ್ರಿಯೆಯನ್ನು ನಾವು ಮುಗಿಸ್ತೀವಿ. ಟಿಇಟಿ ಎರಡು ಬಾರಿ ಮಾಡಬೇಕು ಅನ್ನುವಂಥದ್ದು ವರ್ಷದಲ್ಲಿ ನಿರ್ಣಯ ತಗೊಂಡಿದ್ದೀವಿ. ಈ ನವೆಂಬರ್ 6ನೇ ತಾರೀಕು ಟಿಇಟಿ ಪರೀಕ್ಷೆಯನ್ನು ಮತ್ತೊಮ್ಮೆ ಮಾಡ್ತಾ ಇದ್ದೀವಿ. ನಾವು ಓವರ್ಆಲ್ ಈ ವರ್ಷ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಈ ವರ್ಷದ ಕಡೆಯ ಒಳಗಡೆ ಮಕ್ಕಳಲ್ಲಿ ಕೊರೋನಾ ಕಾರಣಕ್ಕೋಸ್ಕರ ಶಾಲೆ ನಡೆದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಯಾವ ಲರ್ನಿಂಗ್ ಲಾಸ್ ಆಗಿದೆ ಅದನ್ನು ಈ ಮಾರ್ಚ್ ಒಳಗಡೆ ಪೂರ್ಣವಾಗಿ ಸರಿ ಮಾಡುವಂಥ ಪ್ರಯತ್ನ ಸಹಿತ ನಾವು ಮಾಡ್ತೀವಿ. ಇದ್ರ ಜೊತೆಗೆ ಮೂರು ವಿಚಾರಗಳನ್ನ ಒತ್ತು ಕೊಡಬೇಕು. ಒಂದು, ಕ್ವಾಲಿಟಿ ಎಜುಕೇಷನ್ ಬೇಕಾದಂಥ ಎಲ್ಲ ಥರದ ಪ್ರಯತ್ನ ಆಗಬೇಕು. ಎರಡನೇದು, ಮಾದರಿ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು. ಮಾದರಿ ಶಾಲೆಯ ನಮ್ಮ ಕಲ್ಪನೆ ಎಲ್ಲ ತರಗತಿಗಳಿಗೂ ಕೊಠಡಿ ಇರಬೇಕು, ಎಲ್ಲ ತರಗತಿಗಳಿಗೂ ಕ್ಲಾಸ್ ಟೀಚರ್ ಇರಬೇಕು. ಇದ್ರ ಜೊತೆಗೆ ವಿಶೇಷ ಪ್ರಯತ್ನ, ಸ್ಪೋಕನ್ ಇಂಗ್ಲೀಷನ್ನ ಎಲ್ಲ ಸ್ಕೂಲ್ಗಳಲ್ಲಿ ಕಲಿಸ್ಬೇಕು ಮಕ್ಕಳಿಗೆ ಅನ್ನುವಂಥದ್ದು ನಮ್ಮ ಯೋಚನೆ ಇದೆ. ಈ ಸಲ ಎಷ್ಟು ಜನ ಇಂಗ್ಲೀಷ್ ಟೀಚರ್ಸ್ ಅಪಾಯಿಂಟ್ ಆಗ್ತಾರೆ ಅದರ ಆಧಾರದ ಮೇಲೆ ಮಾದರಿ ಶಾಲೆಗಳಲ್ಲಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸನ್ನು ಶುರು ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ. ಮಕ್ಕಳಲ್ಲಿ ನೈತಿಕ ಗುಣಮಟ್ಟವನ್ನು ಜಾಸ್ತಿ ಮಾಡಬೇಕು, ಅದಕ್ಕೋಸ್ಕರ ನೈತಿಕ ಶಿಕ್ಷಣವನ್ನು ಈ ವರ್ಷ ನಾವು ತರುವಂತವರಿದ್ದೀವಿ. ಈ ಥರ ಅನೇಕ ಬದಲಾವಣೆಯ ಮೂಲಕ ಶಿಕ್ಷಣದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ತರಬೇಕು ಅನ್ನುವಂಥ ಆಸೆಯಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ನನಗೆ. ಎರಡನೇದಾಗಿ, ಪೂರ್ಣ ಸಹಕಾರ ಕೊಟ್ಟಂಥ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.